ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಿಂಹೇಶ್ವರ್ಸಿಡಿಯನ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂತಂದರೆ, 2000 ರೂಪಾಯಿ ನೋಟನ್ನು ಬಂದ್ ಮಾಡಲಾಗಿದೆ, ಅಂದರೆ ಬ್ಯಾನ್ ಮಾಡಲಾಗಿದೆ. ಸ್ನೇಹಿತರೆ, ಇತ್ತೀಚೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ RBI ಈ ಒಂದು 2000 ಮುಖಬೆಲೆ ನೋಟನ್ನು 2018 ಒಂದು ಪ್ರಿಂಟಿಂಗನ್ನು ನಿಲ್ಲಿಸಲಾಗಿತ್ತು. ಏನು ಚಲಾವಣೆಯಲ್ಲಿ ಇರ್ತಕ್ಕಂಥ ನೋಟುಗಳು ಮಾತ್ರ ಒಂದು ಚಾಲ್ತಿಯಲ್ಲಿತ್ತು, ಅಂದರೆ ಟ್ರಾನ್ಸಾಕ್ಷನ್ ಆಗ್ತಾಯಿತ್ತು. ಹಾಗಾಗಿ ಇದುವರೆಗೆ ಭಾಳಷ್ಟು ಜನರ ಹತ್ರ ಪಿಂಕ್ ನೋಟುಗಳಿದ್ದು, ಇತ್ತೀಚೆಗೆ ಗೌರ್ಮೆಂಟ್ ಕೂಡ ಏನು ಮಾಡ್ತಾಯಿದ್ದಪ್ಪ ಅಂದರೆ RBI ಆದೇಶದ ಪ್ರಕಾರ ಬ್ಯಾಂಕಲ್ಲಿ ಹೋದಂಥ ಹೊಸ ನೋಟುಗಳನ್ನು ರಿಟರ್ನ್ ಕೂಡ ಹೊರಗಡೆ ಕೊಡ್ತಾ ಇರಲಿಲ್ಲ ಗ್ರಾಹಕರಿಗೆ. ಹಾಗಾಗಿ ಇತ್ತೀಚಿನ ಒಂದು ಆದೇಶದ ಪ್ರಕಾರ, ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಆದೇಶದ ಪ್ರಕಾರ ಏನಪ್ಪ ಅಂತಂದರೆ, 2000 ರೂಪಾಯಿ ಮುಖಬೆಲೆ ನೋಟನ್ನು 2023 ಅಂದ ಈ ನೋಟನ್ನು ಹೊರಗಡೆ ಚಲಾವಣೆ ಮಾಡೋದನ್ನು ನಿಷೇಧ ಮಾಡಲಾಗಿದೆ, ಅಂದರೆ ಅಮಾನ್ಯೀಕರಣ ಮಾಡಲಾಗಿದೆ. ಈ ನೋಟು ಇವಾಗ ಎಲ್ಲಿ ಹೊರಗಡೆ ಯಾರೂ ಕೂಡ ತೆಗೆದುಕೊಳ್ಳುತ್ತಿಲ್ಲ, ಇಲ್ಲಿ ಕೂಡ ನಡೀತಾ ಇಲ್ಲ, ಚಲಾವಣೆ ಆಗ್ತಾ ಇಲ್ಲ. ದಯವಿಟ್ಟು ಗ್ರಾಹಕರು ಏನು ಮಾಡಬೇಕಪ್ಪ ಅಂತಂದರೆ, ತಮ್ಮಲ್ಲಿರ್ತಕ್ಕಂಥ 2000 ರೂಪಾಯಿ ಮುಖಬೆಲೆಯ ನೋಟನ್ನು ನಿಮ್ಮ ಹತ್ತಿರದ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ, ಅಂದರೆ ನಿಮ್ಮ ಖಾತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗಿ ನೀವು ಆ 2000 ರೂಪಾಯಿಯ ಮುಖಬೆಲೆಯ ಪಿಂಕ್ ನೋಟನ್ನು ನೀವು ಬದಲಾಯಿಸಿಕೊಳ್ಬೋದು, ಇಲ್ಲಾಂದರೆ ನಿಮ್ಮ ಖಾತೆಗೆ ಜಮಾ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಸ್ನೇಹಿತರೆ, ಸೆಪ್ಟೆಂಬರ್ 30, 2023 ಕೊನೆಯ ದಿನಾಂಕ ಆಗಿರ್ತೈತಿ. ಅಷ್ಟರೊಳಗಾಗಿ ನೀವು ನಿಮ್ಮ ಹತ್ತಿರ ಇರತಕ್ಕಂಥ 2000 ರೂಪಾಯಿ ಮುಖಬೆಲೆಯ ನೋಟನ್ನು, ಆ ಪಿಂಕ್ ನೋಟನ್ನು ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗಿ ನೀವು ಜಮಾ ಮಾಡಬಹುದು, ಮತ್ತು ಇಲ್ಲಾಂದರೆ ನಿಮ್ಮ ಅಕೌಂಟಿಗೆ ಒಂದು ಖಾತೆಗೆ ಜಮಾ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾದರೆ ಎಷ್ಟು ಮಾಡ್ಕೋಬೋದಪ್ಪ ಅಂದರೆ, ಒಂದು ದಿನಕ್ಕೆ ಸ್ನೇಹಿತರೆ, ಒಂದು ದಿನಕ್ಕೆ 20,000 ರೂಪಾಯಿವರೆಗೆ ನೀವು 2000 ರೂಪಾಯಿ ಮುಖಬೆಲೆ ನೋಟನ್ನು ಬದಲಾವಣೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗೆ ಅಕೌಂಟಿಗೆ ಎಷ್ಟು ಬೇಕಂದರೂ ಕೂಡ ನೀವು ಜಮಾ ಮಾಡ್ಬೋದು, ಆದರೆ ಒಂದು ಹಂತ ಅಂತ ಇರ್ತೈತಿ, ಒಂದು ಲಿಮಿಟ್ಸ್ ಅಂತ ಇರ್ತೈತಿ. ಆ ಲಿಮಿಟ್ ಕ್ರಾಸ್ ಆದರೆ ಕೂಡ ನಿಮ್ಗೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬರುವಂಥ ಒಂದು ಅವಕಾಶ ಕೂಡ ಇರ್ತೈತಿ. ಹಾಗಾಗಿ ಸಾಧ್ಯ ಆದಷ್ಟು ನಿಮ್ಮಲ್ಲಿರ್ತಕ್ಕಂಥ ನೋಟುಗಳನ್ನು ನಿಮ್ಮ ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಮಾಡಿಕೊಳ್ಳಿ. ಸ್ವಲ್ಪ ನೋಟ ಇದ್ದರೆ 10-20 ಸಾವಿರ ಒಳಗಡೆ ಇದ್ದರೆ ನೀವು ನಿಮ್ಮ ಹತ್ತಿರದ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗಿ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತು ಸೆಪ್ಟೆಂಬರ್ 30 ರೊಳಗಾಗಿ ನೀವು ಏನಾದರೂ ಮಾಡಿಕೊಳ್ಳಲಿಲ್ಲ ಅಂದರೆ, ಅಥವಾ ನೆಗ್ಲೆಕ್ಟ್ ಮಾಡಿಬಿಟ್ರಪ್ಪ ಅಂತಂದರೆ, ಅಕ್ಟೋಬರ್ 1 ತಾರೀಕಿನಿಂದ ಈ ನೋಟು ಅಮಾನ್ಯೀಕರಣವಾಗಿರ್ತೈತಿ, ಅಂದರೆ ಈ ನೋಟಿಗೆ ಮಾನ್ಯತೆ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ಇರತಕ್ಕಂಥ 2000 ರೂಪಾಯಿ ಮುಖಬೆಲೆಯ ನೋಟನ್ನು ನೀವು ಆದಷ್ಟು ಬೇಗನೆ ನಿಮ್ಮ ಹತ್ತಿರದ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗಿ ಮತ್ತೆ ನೀವು ಅದನ್ನು ಬದಲಾವಣೆ ಮಾಡಿಕೊಳ್ಳಿ, ಇಲ್ಲಪ್ಪ ಅಂದರೆ ನಿಮ್ಮ ಖಾತೆಗೆ ಜಮಾ ಮಾಡಿಕೊಳ್ಳಿ. ಮತ್ತು ಇನ್ನೊಂದೇಪ್ಪ ಅಂದರೆ, ಯಾರ ಹತ್ರ ಆದರೂ 2000 ಮುಖಬೆಲೆ ನೋಟದವು ಕಮಿಷನ್ ಆಸೆಗಾಗಿ ನೀವು ಆ ಹಣವನ್ನು ತೆಗೆದುಕೊಂಡು ನಿಮ್ಮ ಖಾತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಮಾಡಿಕೊಂಡಲ್ಲಿ ನಿಮಗೆ ಕೂಡ ಒಂದು ಆದಾಯ ತೆರಿಗೆ ಇಲಾಖೆಯಿಂದ ಸಂಕಷ್ಟ ಬಂದು ಬರುವಂಥ ಒಂದು ಅವಕಾಶ ಇರ್ತದೆ. ಹಾಗಾಗಿ ದಯವಿಟ್ಟು ಅಂಥ ಒಂದು ಮಾತುಗಳಿಗೆ ಕಿವಿ ಕೊಡದೆ ನಿಮ್ಮ ಹತ್ತಿರ ಇರತಕ್ಕಂಥ 2000 ರೂಪಾಯಿ ಮುಖಬೆಲೆಯ ನೋಟನ್ನು ನೀವು ನಿಮ್ಮ ಖಾತೆಗೆ ಜಮಾ ಮಾಡಿಕೊಳ್ಳಿ, ಇಲ್ಲಾಂದರೆ ಹತ್ತಿರದ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗಿ ನೀವು ಅದನ್ನು 20,000 ರೂಪಾಯಿವರೆಗೆ ಒಂದು ದಿನಕ್ಕೆ ಬದಲಾವಣೆ ಮಾಡಿಕೊಡ್ತಾರೆ, ಹೋಗಿ ನೀವು ಕೂಡ ಆ ನೋಟನ್ನು ಬದಲಾಯಿಸಿಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಬರೆದು ಕಳಿಸಿ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಾರ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಗೆ ಬರ್ತೀನಿ. ನಮಸ್ಕಾರ, ಧನ್ಯವಾದ.